ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಿಗೆ ಅಪಮಾನ ಮಾಡಿರುವ ಕಾರಣದಿಂದ ರಾಜಬೀದಿಯಲ್ಲಿ ಪ್ರತಿಭಟನೆ. ಗುಡಿಬಂಡೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷರು ಎಚ್ಪಿ ರಾಮನಾಥ್ ಮತ್ತು ತಾಲೂಕು ಅಧ್ಯಕ್ಷರು ದಪ್ಪರ್ತಿ ಮುರಳಿ ಮಾತನಾಡಿ, ಹೋದ ವಾರ ಶುಕ್ರವಾರದಂದು ಕೊಪ್ಪಳ ಜಿಲ್ಲೆ ಕಲಬುರಗಿ ತಾಲೂಕಿನಲ್ಲಿ ಪ್ರವಾಸ ಹಮ್ಮಿಕೊಂಡಿದ್ದ ರಾಜ್ಯದ ಕೃಷಿ ಸಚಿವರಾದ ಬಿಸಿ ಪಾಟೀಲ್ ಮಂತ್ರಿಗಳಾದ ಸರ್ಕಾರದಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅದೇ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಪ್ರವಾಸವನ್ನು ಹಮ್ಮಿಕೊಂಡಿರುವ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಅಧ್ಯಕ್ಷರಾದ ಕೊಡಲಿ ಚಂದ್ರಶೇಖರ್ ಅವರು ರಾಜ್ಯಾದ್ಯಂತ ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೆ. ಪ್ರವಾಸದ ಮುಖ್ಯ ಉದ್ದೇಶವೆಂದರೆ ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿ, ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರ ಜಮೀನನ್ನು ಬಂಡವಾಳಶಾಹಿಗಳು ಮತ್ತು ಕಾರ್ಪೊರೇಟ್ ಕಂಪನಿಗಳ ತೋರಿಸುವ ಹಣದ ಆಮಿಷಕ್ಕೆ ಒಳಗಾಗಿ ಸಂಪೂರ್ಣವಾಗಿ ಕೃಷಿ ಭೂಮಿಯನ್ನು ಕಳೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿವೆ. ಕಾರಣದಿಂದ ವಿದ್ಯುತ್ ಖಾಸಗೀಕರಣ, ಎಪಿಎಂಸಿ ಕಾಯ್ದೆ ತಿದ್ದುಪಡಿ, ಸುಗ್ರೀವಾಜ್ಞೆಯಿಂದ ಜಾರಿ ತಂದಿರುವ ಬಗ್ಗೆ ಹಾಗೂ ಬೀಜ ಮಸೂದೆ ಎಲ್ಲ ಕಾಯ್ದೆ ಬಗ್ಗೆ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳಲು ತೆರಳುವ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆ ಕಲಬುರಗಿ ತಾಲೂಕಿನಲ್ಲಿ ರೈತರಿಗೆ ಯೂರಿಯಾದ ಸಮಸ್ಯೆ ಕಂಡುಬಂದಿದ್ದು, ಈ ವಿಷಯದ ಬಗ್ಗೆ ಕೊಡಲಿ ಚಂದ್ರಶೇಖರ್ ಅವರು ಪ್ರತಿಭಟನೆ ಮಾಡಿ ಸರ್ಕಾರ ವಿಫಲವಾಗಿದೆ ಮತ್ತು ಎಲ್ಲ ಕಾಯ್ದೆ ತಿದ್ದುಪಡಿಯಲ್ಲಿ ವಿಫಲವಾಗಿದೆ ಎಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಅಲ್ಲಿನ ಮಾಧ್ಯಮದವರು ಹಾಗೂ ರೈತರು ಪ್ರಶ್ನೆ ಮಾಡಲು ಹೋದ ಮೇಲೆ ಕೊಡಲಿ ಚಂದ್ರಶೇಖರ್ ಅವರು ಅಜ್ಞಾನಿ ಎಂದು ಅವಮಾನ ಮಾಡಿದ ಕಾರಣದಿಂದ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳುತ್ತಿದೆ ಎಂದು ಗುಡಿಬಂಡೆ ತಾಲೂಕು ಸೇರಿದಂತೆ ಜಿಲ್ಲೆಯ ಹಲವಾರು ತಾಲೂಕಿನಾದ್ಯಂತ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಯ ಗೆಳೆಯ ರಾಜ್ಯದ ಕೃಷಿ ಸಚಿವರಾದ ಬಿಸಿ ಪಾಟೀಲ್ ಮಂತ್ರಿಗಳ ಭಾವಚಿತ್ರವನ್ನು ಕೊಡುವುದರ ಮೂಲಕ ಪ್ರತಿಭಟನೆ ಮಾಡಲಾಯಿತು. ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೇವೆ, ಮುಂಬರುವ ದಿನಗಳಲ್ಲಿ ಏನಾದರೂ ನೀವು ರಾಜ್ಯಾಧ್ಯಕ್ಷರಾಗಲಿ ರೈತ ಸಂಘದವ್ರನ್ನಾಗಲಿ ಲಘುವಾಗಿ ಮಾತಾಡಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಕರ್ನಾಟಕ ರಾಜ್ಯದಲ್ಲಿ ಕಾರ್ಯಕ್ರಮಗಳಿಗೆ ಬರೋದಕ್ಕೆ ಬಿಡೋದಿಲ್ಲ. ಈ ಜಿಲ್ಲೆಗೆ ಪ್ರವಾಸ ಮಾಡಿದ್ರೆ ಖಂಡಿತ ನಾವು ನಿಮ್ಗೆ ಅಡ್ಡಿಪಡಿಸ್ತೀವಿ. ಬಹಿರಂಗ ಕ್ಷಮೆ ಕೇಳಬೇಕು, ಇಲ್ಲವಾದ್ರೆ ಮುಂಬರುವ ದಿನಗಳಲ್ಲಿ ಪರಿಸ್ಥಿತಿ ನೆಟ್ಟಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಇಡೀ ರಾಜ್ಯದಾದ್ಯಂತ ಹಳ್ಳಿ ಹಳ್ಳಿಗೂ ರೈತರ ಬೀದಿಗಳ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದರಲ್ಲಿ ಏನೇ ಅನಾಹುತ ಆದ್ರೂ ರಾಜ್ಯ ಸರ್ಕಾರದ ಹೊಣೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬಿಸಿ ಪಾಟೀಲ್ರೇ, ಬಹಿರಂಗವಾಗಿ ಹೇಳ್ತಾ ಇದ್ದೀವಿ, ಬೇಸರ ಹತ್ರ ಕ್ಷಮೆ ಹಾಕಿಸಬೇಕು ನೀವು, ಇಲ್ಲವಾದ್ರೆ 21ನೇ ತಾರೀಕು ಅದರ ಪರಿಣಾಮ ತೀವ್ರತರವಾದಂತ ನೀವು ಎದುರಿಸಬೇಕಾಗ್ತದೆ. ಲಘುವಾಗು ಮಾತಾಡ್ತಕ್ಕಂಥ ಕೈ ಸುಗ್ರೀವಾಜ್ಞೆ ಮುಖಾಂತರ ಭೂ ಸ್ವಾಧೀನ ಕಾಯಿದೆ, ಭೂ ಸುಧಾರಣಾ ಕಾಯಿದೆ ಯಾವುದೇ ಚರ್ಚೆಗಿಲ್ಲದೆ ಇವತ್ತು ಫಾರ್ಮರ್ ಅಸೆಂಬ್ಲಿಯಲ್ಲಿ ತೀರ್ಮಾನ ಮಾಡಿಕೊಟ್ಟಿದ್ದೀರಿ. ಸುಗ್ರೀವಾಜ್ಞೆ ಮಾಡ್ತಕ್ಕಂಥ ಪರಿಸ್ಥಿತಿ ಏನಿದೆ ರಾಜ್ಯದಲ್ಲಿ? ಯಾವುದೇ ಹೊಸ ನಿಬಂಧನೆಗಳು, ಹೊಸ ಕಾನೂನುಗಳು, ಹೊಸ ಕಾಯ್ದೆಗಳು ಜಾರಿ ಮಾಡತಕ್ಕಂಥ ಸಂದರ್ಭದಲ್ಲಿ ಅಸೆಂಬ್ಲಿಯಲ್ಲಿ ಚರ್ಚೆ ಆಗಿ ವಿರೋಧ ಪಕ್ಷದವರಿಗೆ ಚರ್ಚೆ ಆಗಬೇಕು. ಈ ರಾಜ್ಯದಲ್ಲಿ ಪ್ರಗತಿಪರರು, ಹೋರಾಟಗಾರರು, ಸಂಘ ಸಮಸ್ಯೆಗಳು ಚರ್ಚೆ ಆಗಬೇಕು. ರೈತ ವಿರೋಧಿ ಕೃಷಿ ಮಂತ್ರಿಗೆ ಹೇಳಿಗೆ ಹೇಳಿದ್ದಾರ? ರೈತ ವಿರೋಧಿ ಹೇಳಿದ್ದಾರ? ಕರ್ನಾಟಕ ರಾಜ್ಯ ಸಂಘದ ಹೋರಾಟ ಯಶಸ್ವಿಯಾಗಲಿ, ರೈತ ಚುನಾವಣೆ ಯಶಸ್ವಿಯಾಗಲಿ, ಕೃಷಿ ಮಂತ್ರಿ ಅಯ್ಯಪ್ಪ ಕೃಷಿ ಪಾಟೀಲ್ ಕೊಳ್ಳೆ ರಾಜೀನಾಮೆ ನೀಡಬೇಕು. ಕೃಷಿ ಮಂತ್ರಿ ಕೃಷಿ ಪಾಟೀಲ್ ಅಯ್ಯಪ್ಪ ಕೊಳ್ಳೆ ರಾಜೀನಾಮೆ ನೀಡಬೇಕು. ಕೃಷಿ ಮಂತ್ರಿ ಕೃಷಿ ಪಾಟೀಲ್ ಹೇಳಿದ್ದಾರ? ಐದು ನಿಮಿಷ ಅಲ್ಲ ನಿಲ್ಬೇಟ ಅಣ್ಣ. ಉಡುಬಂಡೆ ಪಟ್ಟಣದ ಸಮಸ್ತ ನಾಗರಿಕ ಬಂಧುಗಳೇ, ಪ್ರತಿಭಟನೆಯಲ್ಲಿ ಭಾಗವಹಿಸತಕ್ಕಂತ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಪದಾಧಿಕಾರಿಗಳ ಅಧ್ಯಕ್ಷರೇ, ತಾಲೂಕು ಪದಾಧಿಕಾರಿಗಳೇ, ಏನು ಮೊನ್ನೆ ತಾನೇ ಕೊಪ್ಪಳ ಜಿಲ್ಲೆಯ ಯಲಬುರ್ಗಿಗೆ ಭೇಟಿ ನೀಡಿ ಕೃಷಿ ಮಂತ್ರಿ ಪತ್ರಿಕಾಗೋಷ್ಠಿಯಲ್ಲಿ ಭೂ ಸ್ವಾಧೀನ ಕಾಯ್ದೆಯನ್ನ ತಿದ್ದುಪಡಿಯನ್ನ ವಿರೋಧ ಮಾಡ್ತಾ ಇರ್ತಕ್ಕಂತ ಕೋಡಿಯಲ್ಲಿ ಚಂದ್ರಶೇಖರ್ ಅವರನ್ನ ಭೂ ಸ್ವಾಧೀನ ಕಾಯ್ದೆ ವಿರುದ್ಧ ಚಳವಳಿ ಮಾಡ್ತಾ ಇರ್ತಕ್ಕಂತ ಕೋಡಿ ಸರ್ಕಾರವನ್ನು ದಾರಿ ತಪ್ಪಿ ಸರ್ಕಾರಗಳನ್ನು ಸರಿಯಾದ ದಾರಿಯಲ್ಲಿ ಕರ್ಕೊಂಡ್ಬಂದು ರೈತರಿಗೆ ಏನೇನು ಸೌಲಭ್ಯಗಳು ಬೇಕು ಅದರೆಲ್ಲ ಕೊಡಿಸೋದ್ರಲ್ಲಿ ದಿನ 24x7 24 ಗಂಟೆ ಮತ್ತು 7 ಗಂಟೆ ಎಲ್ಲನೂ ಅವರ ರೈತ ಚಳವಳಿ ಅವ್ರ ಜೀವನವನ್ನು ನಡೆಸ್ಕೊಂಡ್ ಬರ್ತಾ ಇದ್ದಾರೆ.
ಈ ಅಯೋಗ್ಯ ಮಂತ್ರಿ ಬಿಸಿ ಪಾಟೀಲ್ ಅನ್ನೋರು ಅನರ್ಹರಾಗಿ ಸುಪ್ರೀಂ ಕೋರ್ಟ್ ನೀಡಿರುವ ಶಿಕ್ಷೆಯಿಂದ ಇವತ್ತು ಅವರು ಮಿನಿಸ್ಟರ್ ಆಗಿದ್ದಾರೆ. ಈ ಬಿಜೆಪಿ ಸರ್ಕಾರದ ಅಸ್ತಿತ್ವದಲ್ಲಿದೆ. ಇಂಥ ಬೇಜವಾಬ್ದಾರಿ ಮಂತ್ರಿಗಳು ಕೂಡಲೇ ರಾಜೀನಾಮೆ ನೀಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ರೈತ ಸಂಘ ಕಡಾಖಂಡಿತವಾಗಿ ಎಚ್ಚರಿಕೆ ನೀಡ್ತಾ ಇದೆ. ಇಂಥ ಹೇಳಿಕೆಗಳನ್ನು ಮುಂದಿನ ದಿನಗಳಲ್ಲಿ ರೈತರ ವಿರುದ್ಧ ಲಘುವಾಗಿ ಏನಾದರೂ ಮಾತಾಡಿದ್ರೆ ಪ್ರತಿಯೊಂದು ಹಳ್ಳಿಯಿಂದ ಹಿಡಿದು ಬೆಂಗಳೂರವರೆಗೂ ಬೀದಿಗಿಳಿದು ಹೋರಾಟ ನಡೆಸಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಮ್ಮ ರೈತ ಸಂಘ ಎಚ್ಚರಿಕೆ ನೀಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಬೀದಿಗೊಬ್ಬ ಮಿನಿಸ್ಟರ್ ಅವರು ಇಂತ ಬಂದಂಗ ಹೇಳಿಕೆಗಳು ಕೊಡ್ತಾ ಇದಾರೆ. ಈ ರೈತ ಈ ಬಿಜೆಪಿ ಸರ್ಕಾರ ಲಂಗೋ ಲಗಾಮಿಲ್ಲದಿರೋ ಸರ್ಕಾರ ಅಂತ ಹೇಳ್ಬಿಟ್ಟು ನಾವು ನಮ್ಮ ರೈತ ಸಂಘದಿಂದ ನಾವು ಇದೇ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರು ರಾಮನಾಥ್, ಎಚ್ಪಿ, ಜಿಲ್ಲಾ ಸಂಚಾಲಕರು ಹಸಿರು ಸೇನೆ ಕೆಎಂ ಸೋಮಶೇಖರ್, ಗುಡಿಬಂಡೆ ತಾಲೂಕು ಅಧ್ಯಕ್ಷರು ದಪ್ಪರ್ತಿ ಮುರಳಿ, ತಾಲೂಕು ಮಹಿಳಾ ಸಂಚಾಲಕರು ನಿರ್ಮಲಾ ಎ ನಂದೀಶ್ ಸೇರಿದಂತೆ ಹಲವರು ಹಸಿರು ಸೇನೆ ಸಂಘದ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಗುಡಿಬಂಡೆ ವರದಿಗಾರರು ನಾಸರ್.